ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ManeMaddhu ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವಾಗೇನು ಮಳೆಗಾಲ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ, ಸೊ ವೆದರ್ ಚೇಂಜ್ ಆದಾಗ ಒಂದು ಸೀಸನಿಂದ ಇನ್ನೊಂದು ಸೀಸನ್ಗೆ ಚೇಂಜ್ ಆಗುವಾಗ ನಾರ್ಮಲ್ ಆಗಿ ತುಂಬ ಜನಕ್ಕೆ ಕೆಮ್ಮು, ಶೀತ, ಜ್ವರ, ಕಫ ಇಂಥದ್ದೆಲ್ಲ ಪ್ರಾಬ್ಲಮ್ ಇದ್ದೇ ಇರುತ್ತೆ ಅಲ್ವಾ. ಸೊ ಕಫ ಗಟ್ಟಿ ಆದ್ರಂತೂ ತುಂಬಾ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಪಾರಿಜಾತ ಎಲೆಗಳನ್ನು ಯೂಸ್ ಮಾಡಿಕೊಂಡು ಕಫನ ಹೇಗೆ ಕಡಿಮೆ ಮಾಡ್ಕೊಳ್ಬಹುದು, ಕಫ ಕರಗೋಕೆ ಹೇಗೆ ಪಾರಿಜಾತ ಎಲೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಪಾರಿಜಾತ ಎಲೆಗಳ ಜೊತೆ ಇನ್ನೇನೇನು ಯೂಸ್ ಮಾಡಬೇಕು, ನಾವು ಏನೇನು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಬೇಕು ಅನ್ನೋದನ್ನು ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಕಫ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಪಾರಿಜಾತ ಎಲೆಯಿಂದ ನಾವು ಕಷಾಯ ಮಾಡೋದು ಹೇಗೆ ಅಂತ ನಾನೀಗ ತೋರಿಸ್ತೀನಿ. ಇದಕ್ಕೆ ನಾನು 4 ಪಾರಿಜಾತ ಎಲೆನ ತೊಗೊಂಡಿದ್ದೀನಿ. ಹಾಗೆ ಒಂದು 2 ಇಂಚಾಗುವಷ್ಟು ಅದರ ಕಾಂಡ ಏನಿರುತ್ತೆ, ದಂಟು ಏನಿರುತ್ತೆ ಅದನ್ನು ತೊಗೊಂಡಿದ್ದೀನಿ ಪಾರಿಜಾತ ಗಿಡದ್ದು. ಹಾಗೆ 2 ಅಮೃತ ಬಳ್ಳಿ ಎಲೆಗಳು, ಇದಿಷ್ಟನ್ನು ತೊಗೊಂಡಿದ್ದೀನಿ ಕಷಾಯ ಮಾಡೋದಕ್ಕೆ. ಈಗ ಒಂದು ಪಾತ್ರೆಗೆ 50 ml ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನ ಬಿಸಿಗಿಟ್ಕೊಳ್ತೀನಿ. ನೀರು ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ನಾನು ತೊಗೊಂಡಿರುವಂತಹ ಪಾರಿಜಾತ ಎಲೆನ ಸ್ವಲ್ಪ ಪೀಸ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ. ನೀವು ಹಾಗೇ ಬೇಕಂದರೆ ಹಾಕ್ಕೊಳ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಹಾಗೆ ದಂಟೇನು ತೊಗೊಂಡಿದ್ದೀನಲ್ಲ ಇದನ್ನು ಸ್ವಲ್ಪ ಜಜ್ಕೊಂಡು ಹಾಕ್ತಾ ಇದ್ದೀನಿ. ಸ್ವಲ್ಪ ಜಜ್ಕೊಂಡ್ರೆ ಅದರ ಸತ್ವ ಚೆನ್ನಾಗಿ ಬಿಡುತ್ತೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 2 ಅಮೃತ ಬಳ್ಳಿ ಎಲೆ ಏನು ತೊಗೊಂಡಿದ್ದೀನಿ ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಅಮೃತ ಬಳ್ಳಿಯಿಂದ ಜ್ವರಕ್ಕೆ ಕಷಾಯ ಹೇಗೆ ಮಾಡ್ಕೊಳ್ಬೋದು ಅನ್ನೋದನ್ನು ವಿಡಿಯೋ ನಾನು ಆಲ್ರೆಡಿ ಶೇರ್ ಮಾಡಿದ್ದೆ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ಕೂಡ ನೋಡಿ. ಇದೀಗ ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇದನ್ನ ಸಣ್ಣ ಮಾಡಿ ಇಡಬೇಕು, ಸಣ್ಣ ಉರಿಯಲ್ಲಿ ಕುದಿಸ್ಬೇಕು. ಇದಕ್ಕೆ ನೀವೀಗ ಟೇಸ್ಟ್ಗೆ ಬೇಕಂದರೆ ಸ್ವಲ್ಪನೇ ಬೆಲ್ಲ ಹಾಕ್ಕೊಳ್ಬಹುದು, ಸಕ್ಕರೆ ಎಲ್ಲ ಏನು ಬೇಡ, ಬರೀ ಬೆಲ್ಲನ ಹಾಕ್ಕೊಳ್ಬಹುದು. ಚೆನ್ನಾಗಿ ಕುದಿಸ್ಬೇಕು, ಅರ್ಧಕ್ಕೆ ಬರುವಷ್ಟು ಹೊತ್ತು ಕುದಿಸ್ಬೇಕಾಗತ್ತೆ. ಈ ಪಾರಿಜಾತ ಎಲೆ ಇದೆಯಲ್ಲ ತುಂಬ ಔಷಧೀಯ ಗುಣಗಳಿರುವಂತಹ ಒಂದು ಎಲೆ ಅಂತಲೇ ಹೇಳ್ಬೋದು. ಬರೀ ಎಲೆ ಅಷ್ಟೇ ಅಲ್ಲ, ಅದರ ಕಾಂಡ ಕೂಡ ಅಷ್ಟೇ ಉಪಯೋಗ ಆಗುತ್ತೆ, ಅದರ ದಂಟು ಕೂಡ. ಯಾಕಂತ ಹೇಳಿದರೆ ಬರೀ ಕಫ ಕಡಿಮೆ ಮಾಡ್ಕೊಳ್ಳೋಕ್ಕಷ್ಟೇ ಅಲ್ಲದೆ ಶೀತ, ಜ್ವರ, ಕೆಮ್ಮು ಇದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋಕ್ಕೂ ಹೆಲ್ಪ್ ಮಾಡುತ್ತೆ. ಇನ್ಫೆಕ್ಷನ್ ಏನಾದರೂ ಆಗಿದ್ದರೆ ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋಕ್ಕೆ. ಅದರ ಜೊತೆಯಲ್ಲಿ ತುಂಬ ಇಂಪಾರ್ಟೆಂಟ್ಲಿ ಹೇಳಬೇಕಂತ ಹೇಳಿದರೆ ಜಾಯಿಂಟ್ ಪೇಯ್ನ್, ಬ್ಯಾಕ್ ಪೇಯ್ನ್ ಎಲ್ಲ ಇರುತ್ತಲ್ಲ, ಈಗ ತುಂಬ ಜನಕ್ಕೆ ಬೆನ್ನು ನೋವು, ಸಂದು ನೋವು ಏಜ್ ಆದಮೇಲೆ ಇರಬಹುದು, ಇಲ್ಲಾದರೆ ಬೇರೆ ಟೈಮಲ್ಲಿ ಕೂಡ ಇರಬಹುದು. ತುಂಬ ಜನಕ್ಕೆ ಪ್ರಾಬ್ಲಮ್ ಇರುತ್ತೆ. ಈಗ ತುಂಬ ಜನ ಕೂತ್ಕೊಂಡು ಕೆಲಸ ಮಾಡೋರಿಗೆಲ್ಲರಿಗೂ ಕೂಡ ಬೆನ್ನು ನೋವಿನ ಪ್ರಾಬ್ಲಮ್ ಎಲ್ಲ ಇದ್ದೇ ಇರುತ್ತೆ ಅಲ್ವಾ. ಸೊ ಕೆಲವರಿಗೆ ಎಷ್ಟು ಮೆಡಿಸಿನ್ ತೊಗೊಂಡ್ರೂ ಕೂಡ ಕಡಿಮೆ ಆಗೋದಿಲ್ಲ. ಸೊ ಆ ಥರ ಇರುವಾಗ ಪಾರಿಜಾತ ಎಲೆಯಿಂದ ಕೂಡ ನಾವು ಅದನ್ನ ಕಡಿಮೆ ಮಾಡ್ಕೊಳ್ಬೋದು. ಅದು ಯಾವ ರೀತಿ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನಾನು ವಿಡಿಯೋ ಶೇರ್ ಮಾಡ್ತೀನಿ. ಇವಾಗ ಇದು ಸರಿಯಾಗಿ ಕುದ್ದಿದೆ. ನಾನೇನು 50 ml ನೀರು ಹಾಕಿದ್ದೆ ಅಲ್ಲ, ಅದು ಅರ್ಧಕ್ಕೆ ಬರುವಷ್ಟು ಹೊತ್ತು ಕುದಿಸ್ಬೇಕಾಗತ್ತೆ. ನಾವು ಯಾವುದೇ ಕಷಾಯ ಆಗಲಿ ಅರ್ಧಕ್ಕೆ ಬರುವಷ್ಟು ಹೊತ್ತು ಕುದಿಸ್ಬೇಕಾಗತ್ತೆ, ಆವಾಗಲೇ ಅದರ ಸತ್ವ ನಮಗೆ ಸಂಪೂರ್ಣವಾಗಿ ಸಿಗೋಕ್ಕೆ ಸಾಧ್ಯ ಆಗೋದು. ಸೊ ನೋಡಿ, ನೀರಿನ ಕಲರ್ ಎಷ್ಟೊಂದು ಚೇಂಜ್ ಆಗಿದೆ ಅಂತ ಹೇಳಿ, ಫುಲ್ ಗ್ರೀನ್ ಕಲರ್ ಆಗಿದೆ. ಇವಾಗ ನಾವು ನಾರ್ಮಲಿ ಒಂದು ಕುದಿ ಬರೆಸಿ ಆಫ್ ಮಾಡಿದರೆ ಅಷ್ಟೊಂದು ಸತ್ವ ಬಿಟ್ಕೊಂಡಿರಲ್ಲ, ಕಲರ್ ಕೂಡ ಅಷ್ಟೊಂದು ಚೇಂಜ್ ಆಗಿರಲ್ಲ. ಸೊ ಇವಾಗ ನೋಡಿದರೆ ಕಲರ್ ಫುಲ್ ಚೇಂಜ್ ಆಗಿದೆ, ಹಾಗೆ ಅರ್ಧಕ್ಕೆ ಬಂದಿದೆ. ಇಷ್ಟಾದಮೇಲೆ ನಾನು ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಈಗ ಸೋಸ್ಕೊಂಡು ಬಿಡ್ತೀನಿ. ನಮಗೆ ಇದೇನು ಜಾಸ್ತಿ ಬೇಕಾಗೋದಿಲ್ಲ, ದಿನಕ್ಕೆ 2 ಸಾರಿ ಕುಡಿದ್ರೆ ಸಾಕಾಗುತ್ತೆ. 20 to 25 ml ಅಂದರೆ ಒಂದು ಸಾರಿಗೆ 20 ಅಥವಾ 25 ml ಕುಡಿದ್ರೆ ಸಾಕಾಗುತ್ತೆ. ದಿನಕ್ಕೆ 2 ಸಾರಿ ಕಫ ಕರೆಕ್ಟಾಗಿ ಕಡಿಮೆ ಆಗೋ ತನಕ ಕುಡಿದ್ರೆ ಸಾಕಾಗುತ್ತೆ. ತುಂಬ ರೆಗ್ಯುಲರ್ ಆಗಿ ಬೇಡ ಆಗುತ್ತೆ. ತುಂಬ ಕಫ ಆಗಿದೆ, ಕಫ ಗಟ್ಟಿ ಆಗಿದೆ, ಏನು ಮಾಡಿದರೂ ಕರಗ್ತಾ ಇಲ್ಲ, ಆ ಥರ ಇರುವಾಗ ಕಫ ಕರಗುವಷ್ಟು ದಿನ ಈ ಥರ ದಿನಕ್ಕೆ 2 ಸಾರಿ ಮಾಡಿ ಕುಡಿದ್ರೆ ಕಫ ಆದಷ್ಟು ಬೇಗನೆ ಕಡಿಮೆ ಆಗುತ್ತೆ, ಹಾಗೆ ಕಫ ಕರಗಿ ನೀರಾಗಿ ಹೋಗುತ್ತೆ. ಪಾರಿಜಾತ ಎಲೆಯ ಅದ್ಭುತ ಗುಣ ಗೊತ್ತಾಯ್ತಲ್ವಾ, ಕಫ ಕರಗಿಸೋಕೆ ಎಷ್ಟು ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಇಲ್ಲಿ ಇವತ್ತು ನಾನು ಹೇಳಿರುವಂಥ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಥ್ಯಾಂಕ್ ಯು.